ಏನಂತ ಎಲ್ಲರೂ ಮಲಗಲಿಕ್ಕೆ ಸಿದ್ಧರಾಗ್ಬಿಟ್ರಿ ಅಲ್ಲ? ಮಲಗೋಕ್ ಮುಂಚೆ ಒಂದು ಆಸಕ್ತಿದಾಯಕ ಕಥೆಯನ್ನು ಕೇಳೋಣ ಅಲ್ವೇ? ಒಂದಾನೊಂದು ಕಾಲದಲ್ಲಿ ಒಂದು ದೊಡ್ಡ ಅರಣ್ಯ ಇರುತ್ತೆ. ಈ ಅರಣ್ಯದಲ್ಲಿ ಗಜರಾಜ ಅನ್ನೋ ಒಂದು ಆನೆ ಇರುತ್ತೆ. ಅದು ಎಷ್ಟು ಸುಂದರವಾಗಿರುತ್ತೆ ಅಂದ್ರೆ ಅಷ್ಟು ಪುಷ್ಟವಾಗಿ ಮೈ ಕೈಯೆಲ್ಲ ತುಂಬಿಕೊಂಡು ಅಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ. ಅದರಲ್ಲಿ ಕರುಣಾಮಯ ಗುಣನೂ ಇರುತ್ತೆ. ಒಂದಿನ ಅದು ಕಾಲುವೆ ಬಳಿ ನೀರು ಕುಡಿಲಿಕ್ಕೆ ಅಂತ ಹೋಗುತ್ತೆ. ನೀರು ಕುಡಿಲಿಕ್ಕೆ ಅಂತ ಸೊಂಡಿಲನ್ನ ಕಾಲುವೆ ಹತ್ರ ಬಿಟ್ಟಾಗ ಅದೇ ಒಂದು ಹಾವು ಪಾಪ ಆ ನೀರೊಳಗಡೆ ಮುಳುಗೋಗ್ತಾ ಇರುತ್ತೆ. ಈ ಆನೆ ಆ ನೀರನ್ನ ಕುಡಿದೇನೆ ಈ ಹಾವನ್ನ ರಕ್ಷಣೆ ಮಾಡ್ಲಿಕ್ಕೆ ಅಂತ ಹೇಳಿ ಸೊಂಡಿಲನ್ನ ಬಿಟ್ಟು ಅದನ್ನ ಎತ್ಕೊಂಡು ಪಕ್ಕದಲ್ಲೇ ಇದ್ದಂತ ನೆಲದ ಮೇಲೆ ಬಿಡುತ್ತೆ. ಬಿಟ್ಟ ತಕ್ಷಣ ಈ ಹಾವು ಆನೆಗೆ ಕೃತಜ್ಞತೆಯನ್ನ ಸಲ್ಲಿಸುತ್ತೆ. ಜೊತೆಗೆ ಹೇಳುತ್ತೆ, ನೀವು ತೊಂದರೆಯಲ್ಲಿ ಸಿಕ್ಕಾಕೊಂಡಾಗ ನಿಮ್ಗೆ ಸಹಾಯ ಮಾಡ್ತೇನೆ ಅಂತ ಭರವಸೆಯನ್ನ ಕೊಡುತ್ತೆ. ಆಗ ಗಜರಾಜ ನಗುತ್ತೆ, ಇಷ್ಟು ದಷ್ಟು ಪುಷ್ಟವಾಗಿ ದೊಡ್ಡದಾಗಿ ಬೆಳೆದಿರೋ ನನಗೆ ಈ ಹಾವಿಂದ ಯಾವ ರೀತಿ ಸಹಾಯ ಸಿಗ್ಬೋದು ಅನ್ನೋ ಕುತೂಹಲ. ಆದ್ರೂ ಅದು ಒಪ್ಕೊಳ್ಳುತ್ತೆ. ಹೀಗೆ ಹಲವು ದಿನಗಳು ಕಳೆದಾದ್ಮೇಲೆ ಒಂದಿನ ಗಜರಾಜ ಹೊಟ್ಟೆ ಹಸಿವಿನಿಂದ ಹುಲ್ಲನ್ನ ಹೊಡ್ಕೊಂಡ್ ಕಾಡಲ್ಲಿ ಬರ್ತಾ ಇರ್ಬೇಕಾದ್ರೆ ಅಲ್ಲಿ ಬೇಟೆಗಾರರೆಲ್ಲ ಸೇರ್ಕೊಂಡು ಒಂದು ದೊಡ್ಡ ಗುಂಡಿಯನ್ನ ತೋಡಿ ಅದ್ರ ಮೇಲೆ ಹಸಿರು ಎಲೆ ಹುಲ್ಲು ಎಲ್ಲ ಹಾಕಿ ಮುಚ್ಚಿರ್ತಾರೆ. ಪಾಪ ಈ ಆನೆಗೆ ಗೊತ್ತಿಲ್ಲ, ಹೊಟ್ಟೆ ಹಸಿವಲ್ವಾ, ಹೋಗಿ ಹುಲ್ ತಿನ್ಲಿಕ್ಕೆ ಅಂತ ಸೊಂಡ್ಲನ್ನ ಬಿಟ್ಕೊಂಡು ಮುಂದೆ ಹೋಗುತ್ತೆ. ಆ ಗುಂಡಿಗೆ ಬಿದ್ದೋಗ್ಬಿಡುತ್ತೆ. ಪಕ್ಕದಲ್ಲಿ ಬಚ್ಚಿಟ್ಕೊಂಡಿದ್ದಂತ ಈ ಕಳ್ಳರು ಓಡೋಡಿ ಬಂದು ಒಳ್ಳೆ ಬೇಟೆ ಸಿಕ್ತು ಅಂತ ಹೇಳಿ ಈ ಆನೆಯನ್ನ ಬಂಧಿಸ್ಲಿಕ್ಕೆ ತರಾತುರಿಯಿಂದ ಮುಂದಾಗ್ತಾರೆ. ಹೀಗೆ ಬಂಧಿಸ್ತಾ ಇರ್ಬೇಕಾದ್ರೆ ಎಲ್ಲಿಂದಲೂ ಬಂದಂತ ಹಾವು ಒಬ್ಬ ಬೇಟೆಗಾರನ ಕಾಲಿಗೆ ಸುತ್ಕೊಂಡ್ಬಿಡತ್ತೆ. ಸುತ್ಕೊಂಡ ತಕ್ಷಣನೇ ಅವನೇನ್ ಮಾಡ್ತಾನೆ, ಕಾಲ್ನ ಒದರ್ ಬಿಡ್ತಾನೆ. ಈ ಹಾವು ಪಕ್ಕದಲ್ಲಿದ್ದಂತಹ ಬೇಟೆಗಾರರ ಪಕ್ಕಕ್ಕೆ ಬೀಳುತ್ತೆ. ಅವ್ರ ಕಾಲನ್ನು ಸುತ್ಕೊಳ್ಳಿಕ್ ನೋಡುತ್ತೆ. ಹೆದರ್ಕೊಂಡಂತ ಈ ಬೇಟೆಗಾರರು ಅಲ್ಲಿಂದ ಓಡ್ಬಿಡ್ತಾರೆ. ಪಾಪ ಈ ಆನೆ ಅಪಾಯದಿಂದ ರಕ್ಷಿಸ್ಕೊಂಡು ಹೀಗೋ ಕಷ್ಟಪಟ್ಟು ಮೇಲೆ ಬರುತ್ತೆ. ಬಂದು ಪಕ್ಕದಲ್ಲೇ ಇದ್ದಂತ ಹಾವಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೆ. ಜೊತೆಗೆ ಕಾಡಿನ ಕಡೆ ಸುರಕ್ಷಿತವಾಗಿ ಮುಂದುವರಿಯುತ್ತೆ. ಮಕ್ಕಳ, ಈ ಕಥೆಯಿಂದ ನೀವೇನ್ ನೀತಿಯನ್ನ ಕಲ್ತ್ಕೊಂಡ್ರಿ? ನಾವು ಒಳ್ಳೇದನ್ನ ಮಾಡಿದ್ವಿ, ದೇವರು ನಮ್ಗೆ ಯಾವ್ದಾದ್ರೂ ರೂಪದಲ್ಲಿ ಸಹಾಯ ಮಾಡ್ತಾನೆ ಎನ್ನುವಂತ ನೀತಿಯನ್ನ ಈ ಕಥೆಯಿಂದ ಕಲ್ತಿದೀವಿ. ಶುಭರಾತ್ರಿ ಮಕ್ಕಳ. ಮತ್ತೆ ಹೊಸ ಕಥೆಯೊಂದಿಗೆ ಮುಂದಿನ ರಾತ್ರಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ರಾಮಸ್ಕಂದಂ ಹನುಮಂತಂ ವೈನತೇಯಂ ಮೃಕೋದರಂ ಶಯನೇಯ ಸ್ಮರೇ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ. ರಾಮಸ್ಕಂದಂ ಹನುಮಂತಂ ವೈನತೇಯಂ ಮೃಕೋದರಂ ಶಯನೇಯ ಸ್ಮರೇ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ. ರಾಮಸ್ಕಂದಂ ಹನುಮಂತಂ ವೈನತೇಯಂ ಮೃಕೋದರಂ ಶಯನೇಯ ಸ್ಮರೇ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ.